ಮನೆ ಮನೆ ಶ ಹಕ್ಕುಪತ್ರ ಬೇಕು ಅಂತ ಮನವಿ ಕೊಟ್ರೆ ಕೆಲಸ ಬೇಗ ಆಗ್ತದೆ ಆಯ್ತಾ? ಎಲ್ಲ ಹೆಬ್ಬೆಟ್ಟಿ ನಾರು ಏನಾರು ಬೇಗ ಬಾರ. ಒಂದೇ ಒಂದು ಡಾಕ್ಯುಮೆಂಟ್ ಸರಿ ಇಲ್ಲ ಮಾರ್ರಿ, ತುಂಬಾ ಸಮಯ ಆಯ್ತಲ್ಲ, ಅದು ಧೂಳು ಹಿಡಿದಿರ್ಬೇಕು. ಧೂಳು ಹಿಡ್ತದಲ್ಲ ಮಾರ್ರೆ, ಅಕ್ಷರ ಕಾಣ್ತಲ್ಲ ನನ್ಗೆ. ತುಕುರ ಯಾರು? ಅದು ನನ್ನ ಅಪ್ಪ. ಡಾಕ್ಯುಮೆಂಟ್ಸ್ ಯಾರ್ದು? ನಂದು. ಇವರ ಡಾಕ್ಯುಮೆಂಟ್ಸ್ ಅಲ್ಲಿ ನಿನ್ನ ಅಪ್ಪನ ಹೆಸರು ಹೇಗೆ ಬಂತು ಮಾರಾಯ? ಇಬ್ಬರ ಅಪ್ಪನ ಹೆಸರು ಒಂದೇ, ತುಕುರ. ನಿನ್ನ ಈ ತುಕುರನ ಬೇರದಲ್ಲಿ ಮಾರೇ ಬಿಟ್ಟು. ರೇಷನ್ ಕಾರ್ಡ್ ಯಾರ್ದಿ? ನಾನಪ್ಪು. ನಂದು ನಂದು. ಏನಿಲ್ಲ, ಅಕ್ಕಿ ಸಿಕ್ತಾನ ಎಂತ ಮಾರ್ರೆ? ಅಕ್ಕಿ ಸಿಗುದಿಲ್ಲ ಇಲ್ಲ ಅಂತ ಹೇಳಿ ಮಾರ, ಅದಕ್ಕೆ ಬೆಚ್ಚಾಗುದು ಯಾಕೆ? ಎಷ್ಟು ಚಂದ ಉಂಟು. ಅವನು ಮನೆಯಿಂದ ಅಕ್ಕಿ ಕೊಟ್ಟಾಗೆ ಮಾಡ್ತಾನೆ. ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಬೇಕಿಲ್ಲಾಂದ್ರೆ ಕೋರ್ಟ್ ಅಲ್ಲಿ ವಾದ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ ನನ್ಗೆ. ಎಂತದ ಮನೆ ಒಳಗಡೆ ಕಾಲಿಸು ತೀರ ಬಂತ ನನ್ನ ನಾಯಿ. ಹೋಗಿ ನಿನ್ನ ಕೆಲಸ ನೋಡ. ಅಲ್ಲಿ ಕಟ್ಟು. ಶಿವ ದನಿ ಟೆನ್ಷನ್ ಅಂತ ಮಾಡ್ಲಿಕ್ಕಿಲ್ಲ ಅವರಿಗೆ ಅಂತ ಸಾವಿದ ಆರಾಮದಲ್ಲಿ ಧರ್ಮಕ್ಕೆಲ್ಲ ಕುಡಿ. ನೀವು ನಾ ತಕೊಳ್ತೇನೆ, ನೀ ತಕೋ ಮಾರ, ಗಡಿ ಬಿಡಿ ಬೇಡ ಆಯ್ತಾ? ಏ ಧರ್ಮಕ್ಕೆ ಸಿಕ್ತದಂತ ಒಟ್ರಾಸಿ ಕುಡಿಬೇಡಿ ಮಾರ್ರೆ, ಅಕಲಿರ್ಲಿ. ಎಲ್ಲರ ಮುಂದೆ ಮೈ ಮೇಲೆ ಕೈ ಹಾಕಿದ. ಈ ಧನಿಸ ಅವನಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಹೌದು, ಎಲ್ಲರ ಮುಂದೆ ಹೊಡಿಲಿಕ್ಕೆ ನೀನಂತ ಹುಚ್ಚನಾಯ ಮೋನ. ಎಲ್ಲ ನಾಯಿಗೆ ಸಹ ಒಂದಿನ ಬರ್ತದೆ, ಆಗ ನಾವು ಕಚ್ಚುವ. ನೀ ಕೂತಿರ, ನಾ ಬರ್ತೇನೆ. ಸರ್ ಕಾಣಲೆ. ಇದು ನಮ್ಮ ಜಾಗ ಉಳಿತದಲ್ಲ. ನೀವೆಂತ ನನ್ನ ಹತ್ರ ರಿಕ್ವೆಸ್ಟ್ ಮಾಡುವುದು? ನೀವು ಶಿವಣ್ಣ ನಮ್ಮ ದನಿಯವರಿದ್ದಾಗಿ ನೀವು ಈಗ ನನ್ನ ಜಾಗ ಎಲ್ಲಿರುದು? ಫಾರೆಸ್ಟ್ ಪಕ್ಕದಲ್ಲಿ. ಒಂದ್ ದಿವಸ ಎನ್ಕರೇಜ್ಮೆಂಟ್ ಅಂತ ಬೇಳಿ ಹಾಕಿದ್ರು. ಆಮೇಲೆ ನೋಡುವಾಗ ಎಂತದ್ದು ನನ್ನ ಡಾಕ್ಯುಮೆಂಟ್ ಸರಿ ಇಲ್ಲ ಮಾರ್ರೆ. ಮತ್ತೀಗ ಮತ್ತೀಗ ನನ್ನೊಬ್ಬರು ಇಲ್ಲಿ ಪೇಟೆಯಲ್ಲಿ ಸುಬ್ರೋ ಅಂತ ವಕೀಲರಿದ್ದಾರೆ, ಅವರು 12 ವರ್ಷದಿಂದ ಕೇಸ್ ನಡೆಸ್ತಿದ್ದಾರೆ. ಹೇಳ್ಬೋದು ಶಿವ. ದೇನೆ ತೋಟಕ್ಕೆ ನೀರು ಬಿಟ್ಟುಕೊಂಡು ಹೋಗಿ ಬರುವ. ಹಾ ಹಾ ಹ್ಮ್ ಹಾ ರಪ್ಪ ಬಾ ಶಿವ.